Hi students, welcome back. So today in this lecture, again we are continuing on the same topic, that is the nomenclature of pure organic compounds. So today we are dealing with the nomenclature of aromatic compounds containing benzene ring. So in the last session we have come across, that is the nomenclature of cyclic compounds like, so this we call it as a cyclobutane. So this one we call it as a cyclopentane, and this is your cyclohexane. So because of presence of four carbon atoms, we call it as a butane, and a single bond, hence we take it as a butane. It is in a cyclic structure, so name will be cyclobutane, and it is cyclo, five carbon atoms pent, single bond, AME, cyclopentane, and it is cyclic compound, hence it is taken as a cyclo, 6 carbon atoms, hex, single bond, hence it is cyclohexane. If it contains here one double bond, name will be cyclobutene. If it contains two double bonds, the number in a such a way that the double bond should get the least number 1, 2, 3, 4, name will be cyclobutane-1,3-1,3-diene. If it contains triple bond here, one benzene, so one cyclic ring with a say of 5 carbon atoms, one triple bond, means the name of a compound will be cyclopent, presence of triple bond I, cyclopent I. So in this manner you have to name the cyclic compound. So today we are dealing with nomenclature of organic compounds containing aromatic ring. So aromatic ring are nothing but the compounds which consist of a benzene ring. So structure of benzene, this is the structure of benzene, or you can also write it as, this is also called as a benzene. So this is your benzene, or you can also write it as a presence of 6 carbon atoms. 6 carbon atoms means hex, presence of double bond 1, 2, 3, 4, 5, 6. The presence of double bond atom, first carbon, third carbon, fifth carbon, hence hex 1, comma 3, comma 5, triene, hence it is in a cyclic, name will be cyclohex 1,3,5-triene, and it is called as a benzene. So name of a compound in other telling it benzene. So if it contains one ring, that is called as a benzene. If a two rings are present like this, this is called as a naphthalene, the name of a compound. Naphthalene. So this is called as a anthracene. So ಯಾವಾಗ ನಮಗೆ ಒಂದೇ ಬೆಂಜೀನ್ ಸಿಗುತ್ತೆ ಅದನ್ನ ಏನಂತ ಕರಿತೀವಿ ನಾವು, ಬೆಂಜೀನ್ ಅಂತ ಕರಿತೀವಿ. ಎರಡು ಬಂದು ಅಂದ್ರೆ ನ್ಯಾಪ್ಥಲೀನ್, ಥರ್ಡ್ ಒನ್ ಇಸ್ ಯುವರ್ ಆಂಥ್ರಾಸೀನ್. ಸೊ ಇವು ಏನು ನಮಗೆ ಅರೋಮ್ಯಾಟಿಕ್ ಕಾಂಪೌಂಡ್. ಸೊ ಅರೋಮ್ಯಾಟಿಕ್ ಕಾಂಪೌಂಡ್ಸ್ ಅಂದ್ರೆ ದ ಕಾಂಪೌಂಡ್ಸ್ ವಿಚ್ ಕಂಟೇನ್ ಅರೋಮ್ಯಾಟಿಕ್ ರಿಂಗ್ ಆರ್ ಕಾಲ್ಡ್ ಆಸ್ ಅ ಅರೋಮ್ಯಾಟಿಕ್ ಕಾಂಪೌಂಡ್. ಸೊ ಇದೇ ನಮಗೆ ಬೆಂಜೀನ್ ಸಿಸ್ಟಮ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಪ್ರೆಸೆಂಟ್ ಇತ್ತು, ಅಥವಾ ಒಂದು ಸೈಡ್ ಚೈನ್ ಪ್ರೆಸೆಂಟ್ ಇತ್ತು, ಅಥವಾ ಒಂದು ಫಂಕ್ಷನಲ್ ಗ್ರೂಪ್ ಪ್ರೆಸೆಂಟ್ ಇತ್ತಂದ್ರೆ ಯಾವ ತರ ನೀವು ಮಾಡ್ತೀರಿ ನೋಡ್ತೀರಿ. ಸೊ ದಿಸ್ ಇಸ್ ಯುವರ್ ಬೆಂಜೀನ್ ರಿಂಗ್, ಪ್ರೆಸೆನ್ಸ್ ಆಫ್ ಅ ಸಿಎಲ್. ಸೊ ಸಿಎಲ್ ಇದ್ದರೆ ನಾವು ಕ್ಲೋರೋ ಅಂತ ತಗೋತೀವಿ ಆಸ್ ಅ ಪ್ರಿಫಿಕ್ಸ್, ಅಂಡ್ ದ ನೇಮ್ ವಿಲ್ ಬಿ ಕ್ಲೋರೋ ಬೆಂಜೀನ್. If it contains
CH3 group. So CH3 group we call it as a methyl. So name of a compound will be methyl benzene. If it contains OH group, so OH in the air will be alcohol. We can write it as a hydroxy benzene, because OH is taken as a prefix as well as it is taken as a suffix. If we take it as a prefix, we will write it as a hydroxy. Suffix ತಗೊಂಡ್ರೆ ಏನಂತ ಬರೀತೀವಿ ಅದನ್ನ ಸಫಿಕ್ಸ್ ಓಎಲ್ ಅಂತ ತಗೋತೀವಿ. ಹಾಗಾಗಿ ನೀವು ಇನ್ನೊಂದರ ಯಾವ್ದು ಬರೀಬಹುದು, ನಾವು ಬೆಂಜಿನಾಲ್ ಅಂತಲೂ ಬರೀತೀವಿ. ಹೈಡ್ರಾಕ್ಸಿ ಬೆಂಜಿ ಅವರ ಬೆಂಜಿನಾಲ್ ಇನ್ನೊಂದು ಹೆಸರು ತಗೋತೀವಿ. ಇಂಪಾರ್ಟೆಂಟ್ ಆದ ಫಿನಾಲ್ ಅಂತಲೂ ಬರೀತೀವಿ. ದಟ್ ಇಸ್ ಬೆಂಜಿನ್ ರಿಂಗ್ ವಿಚ್ ಕನ್ಸಿಸ್ಟ್ ಒನ್ OH ಗ್ರೂಪ್, ವಿ ಕಾಲ್ ಇಟ್ ಆಸ್ ಅ ಫಿನಾಲ್. ಅದೇ ತರ ಇಲ್ಲಿ ನಿಮ್ಮ ಮೀಥೈಲ್ ಬೆಂಜಿನ್, that is benzene with the one CH3 group, is called as a toluene group. Common name we call it as a toluene, and it is taken as a phenol, benzenol or a hydroxy benzene. If it contains CHO group, that is your aldehyde group, that is a CHO group, aldehyde group, the name of a compound will be benzaldehyde. The name of a compound will be benzaldehyde. And if your benzene ring contains COOH group, that is COOH group is your carboxylic acid group, the name of a compound will be benzoic acid. ಯಾಕಂದ್ರೆ ನಾವು ಸಿ ಓ ಎಚ್ ಗ್ರೂಪ್ ಇತ್ತಂದ್ರೆ ವಿ ಯೂಸ್ ಸಫಿಕ್ಸ್ ಓಯಿಕ್ ಆಸಿಡ್, ಹೆನ್ಸ್ ನೇಮ್ ಆಫ್ ಅ ಕಾಂಪೌಂಡ್ ವಿಲ್ ಬಿ ಬೆಂಜೋಯಿಕ್ ಆಸಿಡ್, ಆರ್ ಯು ಕ್ಯಾನ್ ಆಲ್ಸೋ ಕಾಲ್ ಇಟ್ ಆಸ್ ಅ ಬೆಂಜೀನ್ ಕಾರ್ಬಾಕ್ಸಿಲಿಕ್ ಆಸಿಡ್. ಸೋ ನೇಮ್ ಆಫ್ ಅ ಕಾಂಪೌಂಡ್ ಬೆಂಜೋಯಿಕ್ ಆಸಿಡ್ ಆರ್ ಬೆಂಜೀನ್ ಕಾರ್ಬಾಕ್ಸಿಲಿಕ್ ಆಸಿಡ್. NH2, that is a amine, the name of a compound benzamine, or we can simply call it as a aniline. So we can simply call it as a aniline or a benzamine. So these are the name of a compounds of a aromatic compounds with the one substituent or one side chain or one ಫಂಕ್ಷನಲ್ ಗ್ರೂಪ್ ಇದ್ದಾಗ ಯಾವ ಥರ ನೇಮಿಂಗ್ ಮಾಡಿ. ಯಾಕಂದ್ರೆ ಇಲ್ಲಿ ನೀವು ಪೊಸಿಷನ್ ಮೆನ್ಷನ್ ಮಾಡೋ ನೆಸೆಸಿಟಿನೇ ಇಲ್ಲ. ಸೊ ಒಂದೇ ಇದ್ದಾಗ ಇದೇ ಪೊಸಿಷನ್ ಏನಂತ ತಗೋತೀವಿ ನಾವು, ಫಸ್ಟ್ ಪೊಸಿಷನ್. ಸೊ ದಿಸ್ ಇಸ್ ಆಲ್ಸೋ ಫಸ್ಟ್ ಪೊಸಿಷನ್, ಅಗೇನ್ ಹಿಯರ್ ಫಸ್ಟ್ ಪೊಸಿಷನ್ ಫಸ್ಟ್. ಸೊ ಯಾವಾಗ ನಮಗೆ ಅರೋಮ್ಯಾಟಿಕ್ ರಿಂಗ್ ಮೇಲೆ ಒಂದೇ ಸೈಡ್ ಚೇನ್ ಅಥವಾ ಒಂದೇ ಫಂಕ್ಷನಲ್ ಗ್ರೂಪ್ ಇತ್ತು ಅಂದರೆ ಅದನ್ನೇ ಏನಾಗ್ತದೆ ನಮ್ಮ ಫಸ್ಟ್ ನಂಬರ್ ಕೊಡ್ತೀವಿ. ಹಾಗಾಗಿ ಇಲ್ಲೇನು ನಂಬರ್ ಮೆನ್ಷನ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಕ್ಲೋರಿನ್ ಇರೋದ್ರಿಂದ ಕ್ಲೋರೋಬೆಂಜೀನ್. ಅದೇ ಇಫ್ ಇಟ್ ಕಂಟೈನ್ಸ್ ಬಿಆರ್, ವಿ ಕಾಲ್ ಇಟ್ ಆಸ್ ಅ ಬ್ರೋಮೋ ಬೆಂಜೀನ್. ಅದೇ ಫ್ಲೋರಿನ್ ಇತ್ತಂದ್ರೆ ವಿ ಕಾಲ್ ಇಟ್ ಆಸ್ ಅ ಫ್ಲೋರೋಬೆಂಜೀನ್. ಐಯೋಡಿನ್ ಇತ್ತಂದ್ರೆ ವಿ ಕಾಲ್ ಇಟ್ ಆಸ್ ಅ ಐಡೋ ಬೆಂಜೀನ್. ಸೊ ಯಾವಾಗ ಒಂದೇ ಗ್ರೂಪ್ ಇರ್ತೈತಿ ಅಥವಾ ಒಂದೇ ಫಂಕ್ಷನಲ್ ಗ್ರೂಪ್ ಇರ್ತೈತಿ ಅವಾಗೇನ ನಮಗೆ ನಂಬರಿಂಗ್ ಮಾಡೋ ನೆಸೆಸಿಟಿ ಬೀಳಲ್ಲ. ಯಾವಾಗ ಆರೋಮ್ಯಾಟಿಕ್ ಕಾಂಪೌಂಡ್ಸಲ್ಲಿ ಅಥವಾ ನಮ್ಮ ಬೆಂಜೀನ್ ರಿಂಗಲ್ಲಿ ಮೋರ್ ದನ್ ಒನ್ ಸೈಡ್ ಚೇನ್ ಆರ್ ಒನ್ ಸಬ್ಸ್ಟಿಟ್ಯೂಟ್ ಗ್ರೂಪ್ ಬರ್ತೈತಿ, ಅವಾಗ ಏನು ಮಾಡಬೇಕಾಗುತ್ತೆ ನಾವು ನಂಬರಿಂಗ ಮಾಡೋದು ನೆಸೆಸಿಟಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಕನ್ಸಿಡರ್ ಒನ್ ಬೆಂಜೀನ್ ರಿಂಗ್. ಸೊ ಒಂದು ಬೆಂಜೀನ್ ರಿಂಗ್ ಕನ್ಸಿಡರ್ ಮಾಡ್ತೀವಿ. ಸೊ ಇಲ್ಲಿ ಯಾವುದೋ ಒಂದು ಗ್ರೂಪ್ ಪ್ರೆಸೆಂಟ್. ಸೊ ಜಸ್ಟ್ ಕನ್ಸಿಡರ್ ಯುವರ್ ಸಿ ಎಚ್ ತ್ರೀ ಗ್ರೂಪ್. ಸೊ ಬೆಂಜೀನ್ ವಿತ್ ಸಿ ಎಚ್ ತ್ರೀ ಗ್ರೂಪ್ ಏನಾಗುತ್ತೆ, ನೇಮ್ ಆಫ್ ಅ ಕಾಂಪೌಂಡ್ ದಿಸ್ ಇಸ್ ಯುವರ್ ಮೀಥೈಲ್ ಬೆಂಜೀನ್, ಆರ್ ವಿ ಕಾಲ್ ಇಟ್ ಆಸ್ ಅ ಟಾಲಿನ್. ಸೊ ನೇಮ್ ಆಫ್ ಅ ಕಾಂಪೌಂಡ್ ಮೀಥೈಲ್ ಬೆಂಜೀನ್ ಆರ್ ಅ ಟಾಲಿನ್. ಸೊ ವಿತ್ ರೆಸ್ಪೆಕ್ಟ್ ಟು ದಿಸ್ CH3 ಗ್ರೂಪ್,
This position is called as a ortho position. This position is called as a meta position, and this position is called as a para position. And this is again meta position, and this is again ortho position. So numbering maadbekadre naavu idu position 1 2 3 4 5 6. So yav carbon atom ge namage substituent or a functional group attached irutti aa carbon position en anta tagutivi naavu first anta tagutivi adara left side idanadru consider maadidre athva ikadadru consider maadi. So yavadu group present iddilla andre idanadru second anta consider maadi or you consider it as a second. ಯಾವಾಗಲೂ ಯಾವುದಾದ್ರೂ ಒಂದು ಗ್ರೂಪ್ ಪ್ರೆಸೆಂಟ್ ಇರ್ತೈತಿ, ಈ ಕಡೆ ಪ್ರೆಸೆಂಟ್ ಇತ್ತಂದ್ರೆ ಇದನ್ನ ಸೆಕೆಂಡ್ ಅಂತ ಕನ್ಸಿಡರ್ ಮಾಡಬೇಕಾಗ್ತೈತಿ. ಅದೇ ನಮ್ಗೆ ಏನಾದ್ರೂ ಈ ಕಡೆ ಗ್ರೂಪ್ ಪ್ರೆಸೆಂಟ್ ಇತ್ತಂದ್ರೆ ಇದನ್ನೇನಂತ ತಗೋತೀವಿ ಸೆಕೆಂಡ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ವಿತ್ ರೆಸ್ಪೆಕ್ಟ್ ಟು ದಿಸ್ ಸೈಡ್ ಚೇನ್ ಆರ್ ಸಬ್ಸ್ಟಿಟ್ಯೂಯೆಂಟ್ ಗ್ರೂಪ್, ಅದರ ರೈಟ್ ಸೈಡ್ ಇರ್ತಕ್ಕಂಥ ಫಸ್ಟ್ ಪೊಸಿಷನ್ ಅಂಡ್ ಅದರ ಲೆಫ್ಟ್ ಸೈಡ್ ಬರ್ತಕ್ಕಂಥ ಫಸ್ಟ್ ಪೊಸಿಷನ್ ಎರಡೂ ಏನಾಗ್ತದೆ ನಮಗೆ ಆರ್ಥೋ ಪೊಸಿಷನ್ ಅಂತ. ಸೊ ಅದರ ನೆಕ್ಸ್ಟ್ ಕಾರ್ಬನ್ ಆಟಮ್ ಏನಾಗ್ತದೆ ನಮಗೆ ಮೆಟಾ ಪೊಸಿಷನ್ ಆಗ್ತೈತಿ, ಅಂಡ್ ಅದರ ಅಪೋಸಿಟ್ ಬರ್ತಕ್ಕಂಥ ಪೊಸಿಷನ್ ಏನಂತ ತಗೋತು ನಾವು ಪ್ಯಾರಾ ಪೊಸಿಷನ್ ಅಂತ. ಸೊ ಇದನ್ನೇ ನೋಡಿದ್ರೆ ಇನ್ನೊಂದು ತರ ಯಾವ ತರ ಬರೀತು ಅಂದ್ರೆ ಸೊ ಅದೇ ನಮ್ಗೆ ಏನಾದ್ರು ಸಿ ಎಚ್ ತ್ರೀ ಗ್ರೂಪ್ ಇಲ್ಲಿತ್ತು ಅಂದ್ರೆ, ಸೊ ಹಿಯರ್ ಸಿ ಎಚ್ ತ್ರೀ ಗ್ರೂಪ್ ಇತ್ತಂದ್ರೆ ಇದು ನಮ್ಮ ಪೊಸಿಷನ್ 1, ಅಂಡ್ ದಿಸ್ ಇಸ್ ನಮ್ಮ ಪೊಸಿಷನ್ 2, ದಿಸ್ ಇಸ್ ನಮ್ಮ ಪೊಸಿಷನ್ 3, 4, 5, and this is another thing. 6, or you can consider 1, 2, 3, 4, 5, 6. ಈ ತರ ಅದು ಕನ್ಸಿಡರ್ ಮಾಡಿ, ಇದು ಒಂದಾಗುತ್ತೆ, ಎರಡು, ಮೂರು, ನಾಲ್ಕು, ಐದು, ಆರು, ಈ ತರ ಅದು ಕನ್ಸಿಡರ್ ಮಾಡಿ. ಸೊ ಈ ಫಂಕ್ಷನಲ್ ಗ್ರೂಪ್ ಅಥವಾ ಈ ಸೈಡ್ ಚೈನಿಗೆ ಅಪೋಸಿಟ್ ಯಾವುದೈತಿ ಪೊಸಿಷನ್ ನಂಬರ್ 4 ಐತಿ. ಈ ಪೊಸಿಷನ್ ನಂಬರ್ 4 ಏನಾಗುತ್ತೆ ನಿಮಗೆ, ಇಟ್ ಈಸ್ ಟೇಕನ್ ಆಸ್ ಅ ಆರ್ಥೋ ಪೊಸಿಷನ್. ಅಂಡ್ ನೆಕ್ಸ್ಟ್ ದೀಸ್ ಟೂ ಅಡ್ಜಸೆಂಟ್ ಕಾರ್ಬನ್ ಅಟಮ್, ಸೆಕೆಂಡ್ ಕಾರ್ಬನ್ ಅಂಡ್ ಸಿಕ್ಸ್ತ್ ಕಾರ್ಬನ್ ಆರ್ ಟೇಕನ್ ಆಸ್ ಅ ಆರ್ಥೋ ಪೊಸಿಷನ್, ಅಂಡ್ ಫಿಫ್ತ್ ಅಂಡ್ ಥರ್ಡ್ ಆರ್ ಟೇಕನ್ ಆಸ್ ಅ ಮೆಟಾ ಪೊಸಿಷನ್. ಸೊ ಅಂದ್ರೆ ನಮ್ಗೆ ಏನಾಗ್ತೈತಿ, ನಮ್ಮ ಸೈಡ್ ಚೈನ್ ಅವರ ಫಂಕ್ಷನಲ್ ಗ್ರೂಪ್ ಯಾವ ಕಾರ್ಬನ್ ಅಟ್ಯಾಕ್ ಆಗೈತಿ ಅನ್ನೋ ಬೇಸಸ್ ಮೇಲೆ ನಮ್ಗೆ ಏನಾಗ್ತೈತಿ ಆರ್ಥೋ ಮತ್ತೆ ಮೆಟಾ ಅಂಡ್ ಪ್ಯಾರಾ ಪೊಸಿಷನ್ ಏನಾಗ್ತೈತಿ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಈ ಸಿ ಎಚ್ ತ್ರೀ ಗ್ರೂಪ್ ಇಲ್ಲಿತ್ತಂದ್ರೆ ಇದರ ಅಡ್ಜಸ್ಟ್ ಸೈಡ್ ಫಸ್ಟ್ ಆರ್ ಸಿಕ್ಸ್ ಕಾರ್ಬನ್ ಆರ್ ಟೇಕನ್ ಆಸ್ ಅ ಆರ್ಥೋ ಪೊಸಿಷನ್, ಅಂಡ್ ಫಿಫ್ತ್ ಅಂಡ್ ಫೋರ್ತ್ ಪೊಸಿಷನ್ ಆರ್ ಟೇಕನ್ ಆಸ್ ಅ ಮೆಟಾ ಪೊಸಿಷನ್, ಸಾರಿ ಫಿಫ್ತ್ ಅಂಡ್ ಥರ್ಡ್ ಆರ್ ಟೇಕನ್ ಆಸ್ ಅ ಮೆಟಾ ಪೊಸಿಷನ್, ಅಂಡ್ ಅ ಫೋರ್ತ್ ಈಸ್ ಟೇಕನ್ ಆಸ್ ಅ ಪ್ಯಾರಾ ಪೊಸಿಷನ್. ಇನ್ ದ ಸಿಮಿಲರ್ ವೇ ದಿ ಸೆಕೆಂಡ್ ಅಂಡ್ ಸಿಕ್ಸ್ ಆರ್ ಆರ್ಥೋ ಪೊಸಿಷನ್, ತ್ರೀ ಅಂಡ್ ಫೈವ್ ಆರ್ ಮೆಟಾ ಪೊಸಿಷನ್, ಅಂಡ್ ಫೋರ್ ಈಸ್ ಕನ್ಸಿಡರ್ಡ್ ಆಸ್ ಅ ಪ್ಯಾರಾ ಪೊಸಿಷನ್. ಸೊ ನಾಮಿಕ್ಲೇಚರ್ ಯಾವ ಥರ ಮಾಡ್ತೀವಿ ನೋಡ್ರಿ, ಕನ್ಸಿಡರ್ ಒನ್ ಬೆಂಜೀನ್ ರಿಂಗ್, ಸೊ ಫಸ್ಟ್ ಸಿ ಎಚ್ ತ್ರೀ ಗ್ರೂಪ್ ಅಂಡ್ ಸೆಕೆಂಡ್ ಸಿ ಎಚ್ ತ್ರೀ ಗ್ರೂಪ್. ಸೊ ಫಸ್ಟ್ ಮತ್ತೆ ಸೆಕೆಂಡ್ ಸಿ ಎಚ್ ತ್ರೀ ಗ್ರೂಪ್ ತಗೊಂಡ್ರಿ ಅಂದ್ರೆ ಇದು ಏನಾಗ್ತದೆ ನಮಗೆ, ಕನ್ಸಿಡರ್ ಇಟ್ ಆಸ್ ಅ ನಂಬರ್ ಒನ್, ಕನ್ಸಿಡರ್ ಇಟ್ ಆಸ್ ಅ ನಂಬರ್ ಟೂ, ತ್ರೀ, ಫೋರ್, ಫೈವ್, ಸಿಕ್ಸ್, ಅಥವಾ ನೀವು ಒನ್, ಟೂ, ತ್ರೀ, ಫೋರ್, ಫೈವ್, ಸಿಕ್ಸ್, ಯಾಕಂದ್ರೆ ಎರಡೂ ಯಾವ ಕಡೆ ತಗೊಂಡ್ರು ಲೀಸ್ಟ್ ನಂಬರ್ ಏನಾಗುತ್ತೆ ನಿಮಗೆ ಒನ್ ಟೂನೇ ಬರ್ತೈತಿ. ಇದು ಒನ್ ತಗೊಂಡ್ರೆ ಇದು ಟೂ ತಗೋರಿ, ಇದು ಒನ್ ತಗೊಂಡ ಈ ಕಡೆ ಟೂ ತಗೊಳಕ್ ಬರ್ತದೆ, ಒನ್ ಟೂ ಆರ್ ಒನ್ ಟೂ ತ್ರೀ ಫೋರ್. ಸೊ ನಮಗೆ ಫಸ್ಟ್ ಪೊಸಿಷನ್ ಸಿ ಎಚ್ ತ್ರೀ ಗ್ರೂಪ್ ಐತಿ, ಸೆಕೆಂಡ್ ಪೊಸಿಷನ್ ಸಿ ಎಚ್ ತ್ರೀ ಗ್ರೂಪ್ ಐತಿ, ನೇಮ್ ವಿಲ್ ಬಿ ಒನ್ ಕಾಮ ಟೂ ಡೈ ಮೀನ್ ಡೈ ಬೆಂಜಿ, ಒನ್ ಕಾಮ ಟೂ ಡೈ ಮೀನ್ ಡೈ ಬೆಂಜಿ, ಆರ್ ವಿ ಸಿಂಪ್ಲಿ ಕಾಲ್ ಇಟ್ ಆಸ್ ಅ ಆರ್ಥೋ ಝೈಲಿನ್ ಅಂತ ಕರಿತೀವಿ. ದ ಕಾಮನ್ ನೇಮ್ ಈಸ್ ಕಾಲ್ಡ್ ಆಸ್ ಅ ಆರ್ಥೋ ಝೈಲಿನ್. ಸೊ ಐ ಯು ಪಿ ಎಸ್ ಸಿ ನೇಮ್ ಪ್ರಕಾರ ಏನಿದು, ಒನ್ ಟು ಡೈ ಮೀಥೈ ಬೆಂಜಿ, ಅಂಡ್ ನಾರ್ಮಲ್ ಆಗಿ ಕಾಮನ್ ನೇಮ್ ಅಂತ ಕರಿತೀವಿ ನಾವು ಆರ್ಥೋ ಝೈಲಿನ್ ಅಂತ ಕರಿತೀವಿ. ಯಾಕೆ ಆರ್ಥೋ ಝೈಲಿನ್ ಅಂತ ಕರಿತೀವಿ ಅಂದ್ರೆ, ವಿತ್ ರೆಸ್ಪೆಕ್ಟ್ ಟು ದಿಸ್ ಸೈಡ್ ಚೈನ್ ಆರ್ ದಿಸ್ ಸಿ ಎಚ್ ತ್ರೀ ಗ್ರೂಪ್, ಇದು ಏನಾಗುತ್ತೆ ನಮಗೀಗ ಪ್ಯಾರಾ ಪೊಸಿಷನ್ ಆಗುತ್ತೆ. ಇದನ್ನ ಕನ್ಸಿಡರ್ ಮಾಡಿದ್ರೆ ಇದು ಎಲ್ಲೈತಿ ಪ್ಯಾರಾ ಪೊಸಿಷನ್ ಐತಿ, ಇದನ್ನ ಕನ್ಸಿಡರ್ ಮಾಡಿದ್ರೆ ಇದು ಏನಾಗ್ತದೆ ನಮಗೆ ಪ್ಯಾರಾ ಪೊಸಿಷನ್ ಆಗ್ತೈತಿ. ಹೆನ್ಸ್ ಅ ಕಾಮನ್ ನೇಮ್ ಈಸ್ ಸಾರಿ ಆರ್ಥೋ ಪೊಸಿಷನ್, ನಾಟ್ ಅ ಪ್ಯಾರಾ ಪೊಸಿಷನ್. ಇದಕ್ಕೆ ಕನ್ಸಿಡರ್ ಮಾಡಿದ್ರೆ ಇದು ನಿಮ್ಗೆ ಆರ್ಥೋ ಪೊಸಿಷನ್,
ಇದಕ್ ರೆಸ್ಪೆಕ್ಟ್ ಆಗಿ ಇದು ಏನಾಗುತ್ತೆ ನಮಗೆ ಆರ್ಥೋ ಪೊಸಿಷನ್ ಅನ್ಸ್ತೀವಿ ಮೀನ್ಸ್ ಆರ್ಥೋ ಝೈಲಿನ್ ದಟ್ ಇಸ್ ಓ ಇಂಡಿಕೇಟ್ಸ್ ಆರ್ಥೋ ಎಂ ಇಂಡಿಕೇಟ್ಸ್ ಮೆಟಾ ಪಿ ಇಂಡಿಕೇಟ್ಸ್ ಪ್ಯಾರಾ ಅಂಡ್ ದ ನೇಮ್ ಇಸ್ ಆರ್ಥೋ ಝೈಲಿನ್ ಆರ್ ಯು ಕ್ಯಾನ್ ಆಲ್ಸೋ ಕಾಲ್ ಇಟ್ ಆಸ್ ಅ 1,2 ಡೈಮಿಥೈಲ್ ಬೆಂಜೀನ್ ಅದೇ ನಿಮಗೆ ಅದೇ ಸಿ ಎಚ್ ಟಿ ಗ್ರೂಪ್ ಒನ್ ಇಸ್ ಅಟ್ ದ ಟಾಪ್ ಅಂಡ್ ಒನ್ ಇಸ್ ಅಟ್ ದ ಬಾಟಮ್ ಇರ್ತದೆ ಸೊ ನಂಬರಿಂಗ್ ಮಾಡಿ 1, 2, 3, 4, 5, 6 ಸೊ ಅದೇ ಈ ಕಡೆಯಿಂದ ಮಾಡಿದ್ರು ಕೂಡ 1, 2, 3, 4, 5, 6 ಸೊ ಯಾವ ಕಡೆಯಿಂದ ಮಾಡಿದ್ರು ಕೂಡ ನಿಮ್ಮ ಸಬ್ಸ್ಟಿಟ್ಯೂಟಿಂಗ್ ನಂಬರ್ 1 ಅಂಡ್ ನಂಬರ್ 4 ಬರ್ತೈತಿ ಸೊ ನೇಮ್ ಆಫ್ ಅ ಕಾಂಪೌಂಡ್ ವಿಲ್ ಬಿ 1,4-dimethyl ಬೆಂಜೀನ್ ಸೊ 1,4-dimethyl ಬೆಂಜೀನ್ ಸೊ ಈ ಪೊಸಿಷನ್ ಕನ್ಸಿಡರ್ ಮಾಡಿದ್ರೆ ಇದೇನಾಗುತ್ತೆ ನಿಮಗೆ ಪ್ಯಾರಾ ಪೊಸಿಷನ್ ಸೊ ಈ ಪೊಸಿಷನ್ ಕನ್ಸಿಡರ್ ಮಾಡಿದ್ರೆ ಇದೇನಾಗುತ್ತೆ ನಿಮಗೆ ಪ್ಯಾರಾ ಪೊಸಿಷನ್ ಸೊ ಹಾಗಾಗಿ ಅನದರ್ ನೇಮ್ ಇಸ್ ಯುವರ್ ಪ್ಯಾರಾ ಝೈಲಿನ್ ಅಂತ ಕರೀತೀವಿ ಸೊ ಇನ್ನೊಂದು ಏನೇನಾಗುತ್ತೆ ಇದರದ ನೇಮ್ ಆಫ್ ಅ ಕಾಂಪೌಂಡ್ ಇಸ್ ಪ್ಯಾರಾ ಝೈಲಿನ್ ಬಿಕಾಸ್ ದಟ್ ಈಸ್ ಫಂಕ್ಷನಲ್ ಗ್ರೂಪ್ ಫಾರ್ ಅ ಸೈಡ್ ಚೈನ್ ಆರ್ ಅಟ್ ಪ್ಯಾರಾ ಪೊಸಿಷನ್ ಮೀನ್ಸ್ ದ ನೇಮ್ ಆಫ್ ಅ ಕಾಂಪೌಂಡ್ ಇಸ್ ಪ್ಯಾರಾ ಝೈಲಿನ್ ಅದೇ ನೀವೀಗ ಫಂಕ್ಷನಲ್ ಗ್ರೂಪ್ ಕನ್ಸಿಡರ್ OH and it is OH. So OH is your alcohol. So ಒಂದೇ OH ಎಚ್ ಗ್ರೂಪ್ ಇತ್ತಂದ್ರೆ ಏನಂತ ಕರಿತಿದ್ವಿ ನಾವು ಫಿನಾಲ್ ಅಂತ ಕರಿತಿದ್ವಿ ಸೊ ಇದ್ರದ್ದು ಏನಾಗುತ್ತೆ ಈಗ ನೀವು ನಿಮಗೆ 1,2-dihydroxy benzene 1,2-dihydroxy benzene because the OH group is at a first carbon and OH group at a second carbon atom ಹಾಗಾಗಿ name of a compound is your 1,2-dihydroxy benzene or it is also called as a common name that is a catechol ಅಂತ ಕರೀತೀವಿ the name of a compound catechol IUPAC name 1,2-dihydroxy benzene so that is a functional group ಎರಡು functional group ಅದೇ ನಿಮಗೆ ಇನ್ನೊಂದು ಬರ್ತೈತಿ ನೋಡ್ರಿ ಅಪೋಸಿಟ್ ಪೊಸಿಷನ್ ಸೊ ಎರಡು ಓಎಚ್ ಗ್ರೂಪ್ ಅಪೋಸಿಟ್ ಇತ್ತಂದ್ರೆ ದಿಸ್ ಇಸ್ 1,2,3,4,5,6 ಸೊ ನೇಮ್ ವಿಲ್ ಬಿ 1,4-dihydroxy benzene that is a 1,4-dihydroxybenzene is a name of a compound or commonly known as a phenol that is commonly known as a phenol so ee tara enagutte namge substituent ittandre numbering maadbeku in such a way that is a side chain must get a least number adhe nimge if it contains one functional group OH and CH so ee CH3 ಇಲ್ಲಿ ಕಂದ್ರೆ ಏನಂತ ಕರೀತೀವಿ ಅದನ್ನ ಫಿನಾಲ್ ಅಂತ ಕರೀತೀವಿ and that is functional group ಫಿನಾಲ್ ಆಗುತ್ತೆ and one position ಗೆ ಏನೈತೆ ನಮಗೆ CH3 group ಐತಿ so CH3 group is at the ortho position ಇದರ ರೆಸ್ಪೆಕ್ಟ್ ತಗೊಂಡ್ರೆ ಅಂದ್ರೆ ಸಿ ಎಚ್ ತ್ರೀ ಗ್ರೂಪ್ ಏನಾಗುತ್ತೆ ಆರ್ಥೋ ಪೊಸಿಷನ್ ಸೊ ನೇಮ್ ಆಫ್ ಅ ಕಾಂಪೌಂಡ್ ಯಾವ ತರ ಬರೀಬಹುದು ಅಂದ್ರೆ ಯು ಕ್ಯಾನ್ ರೈಟ್ ಇಟ್ ಆಸ್ ಅ 1-methyl ಫಿನಾಲ್ ದಟ್ ಇಸ್ ನೇಮ್ ವಿಲ್ ಬಿ 1-methyl ಫಿನಾಲ್ ಸೊ 1-methyl ಫಿನಾಲ್ ಆಗ್ತದೆ ಗೊತ್ತಿಲ್ಲ ಅಂದ್ರೆ ದಟ್ ಈಸ್ ಈ ಓ ಎಚ್ ಗ್ರೂಪ್ ಇಂದ ತಗೊಂಡ್ರೆ ದಟ್ ಈಸ್ ಸಿ ಎಚ್ ತ್ರೀ ಗ್ರೂಪ್ ಅಟ್ ಫಸ್ಟ್ ಕಾರ್ಬನ್ ಆಟಮ್ ಹೆನ್ಸ್ ಇಟ್ ಈಸ್ ಟೇಕನ್ ಆಸ್ ಅ 1-methyl phenol or a name of a compound is commonly taken as a ortho cresol it is taken as a ortho cresol because with respect to OH group
CH3 is at the ortho position, hence it is taken as a ortho cresol. COOH. So it is called as a benzoic acid. So when a COOH group is present at the benzene ring, it is considered as a benzoic acid. When two COOH groups are present at the benzene ring, so erada COOH group present bandodra name of the compound in the benzene carboxylic acid. So name of a compound benzene 1,2-dicarboxylic acid, or we can simply call it as a phthalic acid. That is benzene 1,2-dicarboxylic acid or a phthalic acid. That is they are at a ortho position with respect to each other. If they are at a para position with respect to each other, COOH, COOH, 1, 2, 3, 4. So name of the compound will be benzene 1,4-dicarboxylic acid. So when they are present at the para position with respect to each other, the name of a compound is taken as a phthalic acid. So ever two adjacent to, that is taken as a phthalic acid. When they are opposite to each other with respect to each other, or they are at the para position, the name of a common name will be terphthalic acid. So ee tara yenagutte namdu numbering maadi yenagutti naming maadbekagutti, that is side chain or a substituent should get a least number. So if three substituents are present, adhe namge moor substituent present idu hotre, consider CH3, number 1, 2, 3, 4, 5, 6. So name of a compound will be 1,3,4 trimethyl benzene. So ellanu same group idaga en maartidivu naavu ಡೈಟ್ರೈ ಅಂತ ತೋರಿಸಿದ್ರು, ಹಾಗಾಗಿ 1,3,4 ಟ್ರೈಮೀಥೈಲ್ ಬೆಂಜಿನ್. ಸೊ ಅದೇ ಏನಾದರೂ ನಮಗೆ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಗ್ರೂಪ್ಸ್ ಪ್ರೆಸೆಂಟ್ ಇತ್ತು ಅಂದ್ರೆ, ಇಫ್ ಆಲ್ ದ ತ್ರೀ ಗ್ರೂಪ್ಸ್ ಆರ್ ಡಿಫ್ರೆಂಟ್, ಒನ್ ಇಸ್ CH3, ಒನ್ ಇಸ್ CL ಅಂಡ್ ಒನ್ ಇಸ್ BR. ಸೊ ಇಫ್ ತ್ರೀ ಡಿಫ್ರೆಂಟ್ ಗ್ರೂಪ್ಸ್ ಆರ್ ಪ್ರೆಸೆಂಟ್, ದ ನೇಮಿಂಗ್ ಶುಡ್ ಬಿ done in alphabetical order. So idirdhi nagutte nimge, this is your methyl and this is your chloro and this is your bromo agutte. So alphabetical order alli en madbekagutte, now naming madbekagutti. So alphabetical order alli first yav bartide nimge, bromine group bartide. So 1, 2, second chlorine bartide 3, 4, 5 and 6. So name of a compound will be 1-bromo-3-chloro-5-methyl-benzene. So ee tara en madbekagutti, naming madbekagutti. If there is a presence of more than one ಡಿಫ್ರೆಂಟ್ ಗ್ರೂಪ್ಸ್ ಇತ್ತಂದ್ರೆ ದೇ ಆರ್ ನೇಮ್ಡ್ ಇನ್ ಅಲ್ಫಾಬೆಟಿಕಲ್ ಆರ್ಡರ್. ಸೊ ಅದೇನು ಕನ್ಸಿಡರ್ ಮಾಡಿದ್ರೆ, ಎಕ್ಸಾಂಪಲ್ ಬಿಆರ್ ಸಿಎಲ್ ಅಂಡ್ ಎಲ್ ಟು ಗ್ರೂಪ್. ಸೊ ಇಲ್ಲಿ ತಗೊಂಡ್ರಿ ಅಂದ್ರೆ ಒಂದು ನಮ್ಗೆ ಏನೈತಿ,
ಬ್ರೋಮಿನ್ ಗ್ರೂಪ್ ಐತಿ, ಇನ್ನೊಂದು ಕ್ಲೋರಿನ್ ಗ್ರೂಪ್ ಐತಿ, ಇನ್ನೊಂದು ಏನೈತಿ ನೈಟ್ರೋ ಗ್ರೂಪ್ ಐತಿ. ಸೊ ಬ್ರೋಮಿನ್ ಗ್ರೂಪ್ ಏನಾಗುತ್ತೆ, ಫಸ್ಟ್ ಬರುತ್ತೆ, ಸೆಕೆಂಡ್, ಥರ್ಡ್, ಫೋರ್ತ್, ಫಿಫ್ತ್ ಅಂಡ್ ಸಿಕ್ಸ್. ಸೊ ನೇಮ್ ಆಫ್ ಅ ಕಾಂಪೌಂಡ್ ವಿಲ್ ಬಿ 1 ಬ್ರೋಮೋ, 3 ಕ್ಲೋರೋ, 5 ನೈಟ್ರೋ ಬೆನ್. ಸೊ ದಿಸ್ ಇಸ್ ದ ನೇಮ್ ಆಫ್ ಅ ಕಾಂಪೌಂಡ್, 1 ಬ್ರೋಮೋ, 3 ಕ್ಲೋರೋ, 5 ನೈಟ್ರೋ ಬೆಂಜಿನ್. ಸೊ ದಿಸ್ ಇಸ್ ದ ನೇಮ್ ಆಫ್ ಅ ಕಾಂಪೌಂಡ್. ಈ ಥರ ನೀವು ಏನು ಮಾಡಬೇಕಾಗ್ತದೆ, ನೇಮಿಂಗ್ ಆಫ್ ಅ ಅರೋಮ್ಯಾಟಿಕ್ ಕಾಂಪೌಂಡ್ಸ್ ಮಾಡಬೇಕಾಗ್ತದೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಸೊ ವಿತ್ ಓನ್ಲಿ 1 ಬೆಂಜಿನ್ ರಿಂಗ್ ಅಷ್ಟು ಪ್ರಾಕ್ಟೀಸ್ ಮಾಡಿದರೆ ಸಾಕು ನಿಮ್ಮದು. ದಟ್ ಈಸ್ ನ್ಯಾಚುರಲ್ ನೀವು ಮತ್ತೆ ನಿಮ್ಮ ಆಂಥ್ರಾಸಿನ ಲೋವರ್ ಕ್ಲಾಸಸ್ ಅಲ್ಲಿಲ್ಲ, ಹೈಯರ್ ಕ್ಲಾಸಸ್ ಅಲ್ಲಿ ಬರ್ತೈತಿ. ಸೊ ಯು ಕ್ಯಾನ್ ಪ್ರಾಕ್ಟೀಸ್ ದ ಒನ್ ಬೆಂಜಿನ್ ರಿಂಗ್ ಇಂತ ಡಿಫ್ರೆಂಟ್ ಡಿಫ್ರೆಂಟ್ ಸಬ್ಸ್ಟಿಟ್ಯೂಯೆಂಟ್ಸ್ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಫಂಕ್ಷನಲ್ ಗ್ರೂಪ್ ಪ್ರಾಕ್ಟೀಸ್ ಮಾಡಿ. ಸೊ ವಿತ್ ದಿಸ್ ವಿ ಫಿನಿಶ್ ಅಪ್ ದ ನಾಮಿಕ್ಲೇಚರ್ ಆಫ್ ಯುವರ್ ಆರ್ಗ್ಯಾನಿಕ್ ಕಾಂಪೌಂಡ್. ಸೊ ದಿಸ್ ಇಸ್ ಅ ಬೇಸಿಕ್ ಅಂಡ್ ಅ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಫಾರ್ ಯುವರ್ ಆರ್ಗ್ಯಾನಿಕ್ ಕೆಮಿಸ್ಟ್ರಿ. ಸೊ ಹಾಗಾಗಿ ನಾಮಿಕ್ಲೇಚರ್ನ ಸ್ವಲ್ಪ ನೀಟಾಗಿ ಪ್ರಾಕ್ಟೀಸ್ ಮಾಡ್ಬೋದು. ವಿತೌಟ್ ದ ನಾಮಿಕ್ಲೇಚರ್ ನಿಮಗೆ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಏನಾದರೂ ಸ್ವಲ್ಪ ಡಿಫಿಕಲ್ಟ್ ಆಗ್ತದೆ. ಸೊ ಮೂರು ನಾಲ್ಕು ಡಿಫ್ರೆಂಟ್ ವೇ ಮಾಡಿದ್ವಿ. ಫಸ್ಟ್ ಒನ್ ನಾಮಿಕ್ಲೇಚರ್ ಆಫ್ ಯುವರ್ ಅಲ್ಕೀನ್ಸ್, ಸೆಕೆಂಡ್ ಒನ್ ನಾಮಿಕ್ಲೇಚರ್ ಆಫ್ ಅಲ್ಕೀನ್ಸ್ ಅಂಡ್ ಅಲ್ಕೈನ್ಸ್ ಅಂಡ್ ನಾಮಿಕ್ಲೇಚರ್ ಆಫ್ ಆರ್ಗ್ಯಾನಿಕ್ ಕಾಂಪೌಂಡ್ ವಿತ್ ಫಂಕ್ಷನಲ್ ಗ್ರೂಪ್ ಅಂಡ್ ನಾಮಿಕ್ಲೇಚರ್ ಆಫ್ ಸೈಕ್ಲಿಕ್ ಕಾಂಪೌಂಡ್ಸ್ ಅಂಡ್ ಲಾಸ್ಟ್ ಇಸ್ ನಾಮಿಕ್ಲೇಚರ್ ಆಫ್ ಯುವರ್ ಅರೋಮ್ಯಾಟಿಕ್ ಕಾಂಪೌಂಡ್. ಸೊ ಇವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೋದು. ಮೇಜರ್ ಆಗಿ ಇದು ಒಂದು ಮಾಡ್ಕೊಂಡ್ರಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಏನಾಗ್ತೈತಿ, ಸಿಮಿಲರ್ ಬರ್ತೈತಿ. ಸೊ ಇದರಲ್ಲಿ ರೂಲ್ಸ್ ಏನಾಗ್ತವೆ, ಎಲ್ಲ ಕಡೆ ಸ್ವಲ್ಪ ಕ್ಯಾರಿ ಓವರ್ ಆಗಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗ್ತವೆ. ಒಂದು ಇಲ್ಲಿ ಲಾಂಗ್ ಚೈನ್ ಕನ್ಸಿಡರ್ ಮಾಡ್ತೀರಿ, ಬಟ್ ಅದೊಂದು ಏನಾಗ್ತೈತಿ ಇಲ್ಲಿ ಚೇಂಜ್ ಆಗ್ತಾವೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಡಬಲ್ ಬಾಂಡ್ ಮತ್ತೆ ಏನೂ ಕನ್ಸಿಡರ್ ಇರಲ್ಲ. ಸೊ ಯಾವಾಗ ಡಬಲ್ ಬಾಂಡ್ ಟ್ರಿಪಲ್ ಬಾಂಡ್ ಬರ್ತವೆ, ನಮ್ಮ ಪೇರೆಂಟ್ ಚೈನಲ್ಲಿ ಏನಾಗಬೇಕಾಗ್ತೈತಿ, ಡಬಲ್ ಬಾಂಡ್ ಬರಬೇಕಾಗ್ತೈತಿ. ಸೊ ಸ್ವಲ್ಪ ಇವನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇನ್ ದ ನೆಕ್ಸ್ಟ್ ಲೆಕ್ಚರ್ ವಿ ಆರ್ ಮೂವಿಂಗ್ ಆನ್ ಟು ದ ಮೇಜರ್ ಕಾನ್ಸೆಪ್ಟ್ಸ್ ಆಫ್ ಯುವರ್ ಆರ್ಗ್ಯಾನಿಕ್ ಕೆಮಿಸ್ಟ್ರಿ. ಥ್ಯಾಂಕ್ ಯು.